So let us study about question tags in today's class. The question tags are normally used to ask confirmation type of questions. That is, even if you know some information, when you want to confirm this from the other person, we normally use these question tags. So in today's class, let us know how to make these question tags. What are the rules we have to follow while making question tags? So let us study the question tags with some examples now. Here is the first example. It's lunch time. You can see a statement, it's lunch time. When you have these kind of statements, first you have to decide whether the statement is a positive or a negative statement. Andre positive statement athwa negative statement anodanna nodkobeku. So positive sentences normally namu gotagutte without no athwa not annodu irutte. So negative statements alli no not annodu usage kaanutte. So when you identify these, the sentence is whether positive or negative, next thing you have to do is identification of tense. Tense anna identify madbeku, and we have to maintain the same tense in the question tag. Then we have to identify the person of the subject in the statement. So these are the three basic elements which you have to identify. Let us see one by one. This statement nalli yavudu positive or negative annadu nodudadre easily you can identify that the sentence or statement is positive statement. Illa, no athwa not anno yavude suchanegalu statement alli illade irodrinda idondu positive statement anta gotagutte. So tense kadege bandaga naavu alli simple present tense irodanna gamanisabodu. As a clue alli ondu helping verb na naavu gamanisodadre yes is anta namage kaanustha ide. Is normally comes in simple present or present continuous namu gottide, but illi iro tense simple present annadu gotagide. So next thing is to identify the person of the subject. It is the subject, it itself is the pronoun used for it. So now ella bekadanta elements anna hudukondage aitu. So when we have got all the elements, let us see the structure of question tag now. That is tense plus not plus pronoun. So illi neevu kaantiruvanta not is not compulsory. Actually enagutte andre when the statement is positive, then only we use not after the tense. Otherwise tense plus pronoun, direct aagi tense edrugadege pronoun anna use maartivi. Ee not annodu statement alli irutte, aaga adu negative aagirutte. So illi idu positive statement, so we have to use not in between tense and pronoun. So hagadre the tense ge now yen balustivi antandre the helping verb given in the statement. Kelavon sala statement alli helping verb ildeno irbodu, aga yen maadbeku annadu next nodana. Now the helping verb is available, that is yes. Is ಅನ್ನೋಂಥ ಹೆಲ್ಪಿಂಗ್ ವರ್ಬ್ ಇದೆ, ಅದನ್ನು ಫಸ್ಟ್ ಬರ್ಕೋಬೇಕು. ದೆನ್ ನಾಟ್ ಆ್ಯಡ್ ಮಾಡಬೇಕು ಪ್ಲಸ್ ಪ್ರೋನೌನ್ ಸಬ್ಜೆಕ್ಟ್ ಇಟ್. ಸೊ ಪ್ರೋನೌನ್ ಅದಕ್ಕೆ ನಾವು ಯೂಸ್ ಮಾಡುವಂಥದ್ದು ಇಟ್ಟನ್ನೇ ಮಾಡ್ಬೋದು. ಸೊ ದ ಫೈನಲ್ ಕ್ವಶನ್ ಟ್ಯಾಗ್ ವಿಲ್ ಬಿ ಈಸಂಟ್ ಇಟ್. ಈಸಂಟ್ ಇಟ್ ಅನ್ನೋದು ಅದರ ಫೈನಲ್ ಪ್ರಾಡಕ್ಟ್ ಆಗಿ ನಮಗೆ ಸಿಗುತ್ತೆ. So let us see one more example here. Mundina example ge hogana. It's not raining. It's not raining.
ಸೊ ದಿಸ್ ಇಸ್ ಬಿಟ್ ಡಿಫ್ರೆಂಟ್ ಫ್ರಮ್ ದ ಫಸ್ಟ್ ಸೆಂಟೆನ್ಸ್. ಏನು ಡಿಫ್ರೆನ್ಸ್ ಅಂತಂದರೆ, ಸೆಂಟೆನ್ಸ್ನಲ್ಲಿ ನಾಟ್ ಈಸ್ ಆ್ಯಡೆಡ್ ವಿದ್ ಇನ್ ದ ಸ್ಟೇಟ್ಮೆಂಟ್. ಇಲ್ಲಿ ನಾಟ್ ಅನ್ನೋದು ಅಥವಾ ನೋ ಅನ್ನೋ ವರ್ಡ್ ಇರಲಿಲ್ಲ. ಸೊ ಇಲ್ಲಿ ಯು ಕ್ಯಾನ್ ಸಿ ದ ನಾಟ್ ಅನ್ನೋ ಒಂದು ವರ್ಡನ್ನು ನೋಡ್ಬೋದು. ಸೊ ವಿತ್ ದಿಸ್ ಯು ಕ್ಯಾನ್ ಡಿಸೈಡ್ ದ್ಯಾಟ್ ದಿಸ್ ಸ್ಟೇಟ್ಮೆಂಟ್ ಈಸ್ ನೆಗೆಟಿವ್ ಸ್ಟೇಟ್ಮೆಂಟ್. ಇದು ನೆಗೆಟಿವ್ ಸ್ಟೇಟ್ಮೆಂಟ್ ಅಂತ ಗೊತ್ತಾಯಿತು. ನೆಕ್ಸ್ಟ್ ವಿ ಹ್ಯಾವ್ ಟು ಐಡೆಂಟಿಫೈ ದ ಟೆನ್ಸ್. ಟೆನ್ಸ್ ಇಲ್ಲಿ ವಿ ಕ್ಯಾನ್ ಸಿ ಈಸ್ ಅಂತ ಕಾಣಿಸ್ತಿದೆ, ಪ್ಲಸ್ ಐ ಎನ್ ಜಿ ರೈನಿಂಗ್ ಇರೋದರಿಂದ ದಿಸ್ ಇಸ್ ಇನ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್. ದಿಸ್ ಇಸ್ ಇನ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಅಂತ ನಮಗೆ ಪತ್ತೆ ಹಚ್ಚಿದ ನಂತರ ನೆಕ್ಸ್ಟ್ ಫೈನಲ್ ಫಾರ್ಮ್ ಟೆನ್ಸ್ ಪ್ಲಸ್ ನಾಟ್ ಪ್ಲಸ್ ಪ್ರೋನೌನ್ ಬರಲ್ಲ ಇಲ್ಲಿ, ಬಿಕಾಸ್ ನಾಟ್ ಈಸ್ ಆಲ್ರೆಡಿ ಇನ್ ದ ಸ್ಟೇಟ್ಮೆಂಟ್. ಆಲ್ರೆಡಿ ನಾನು ಹೇಳಿದ್ದೀನಿ ಸ್ಟೇಟ್ಮೆಂಟಲ್ಲಿ ನಾಟ್ ಇದ್ದಾಗ ಇದು ಬೇಕಾಗಲ್ಲ. ಟೆನ್ಸ್ ಐಡೆಂಟಿಫೈ ಮಾಡಿದ್ದೇವಲ್ಲ, ಇದರಲ್ಲಿರುವಂಥ ಹೆಲ್ಪಿಂಗ್ ವರ್ಬ್ ದಟ್ ಈಸ್ ಮಾತ್ರ ಸಾಕು ನಮಗೆ. ವಿ ಹ್ಯಾವ್ ಟು ರೈಟ್ ಈಸ್ ಆ್ಯಂಡ್ ದೆನ್ ಇಟ್ ವಿಲ್ ಬಿ ಫಾಲೋಡ್ ಬೈ ದ ಪ್ರೋನೌನ್ ಇಟ್ ಅಗೈನ್. ಮತ್ತೊಮ್ಮೆ ಇಲ್ಲಿ ಸಬ್ಜೆಕ್ಟ್ ಇಟ್ಟೇ ಆಗಿದೆ, ಸೊ ಇಟ್ಟೇ ಬರೆದ್ರೆ ಆಯಿತು. ಸೊ ದ ಫೈನಲ್ ಆನ್ಸರ್ ವಿಲ್ ಬಿ ಈಸ್ ಇಟ್. ಈಸ್ ಇಟ್ ಇಟ್ಸ್ ನಾಟ್ ರೈನಿಂಗ್ ಈಸ್ ಇಟ್ ಅಂತ ನಾವು ಕೇಳಿದರೆ ಸಾಕು. ಲೆಟ್ ಅಸ್ ಮೂವ್ ಟವರ್ಸ್ ದ ಒನ್ ಮೋರ್ ಎಕ್ಸಾಂಪಲ್. ಹೀ ವರ್ಕ್ಸ್ ಹಾರ್ಡ್. ಹೀ ವರ್ಕ್ಸ್ ಹಾರ್ಡ್ ಸ್ಟೇಟ್ಮೆಂಟ್ ನೋಡ್ತಿದ್ದಾಗೇನೆ ಯು ಮೈಟ್ ಹ್ಯಾವ್ ಡಿಸೈಡೆಡ್ ದ್ಯಾಟ್ ದಿಸ್ ಸೆಂಟೆನ್ಸ್ ಈಸ್ ಇನ್ ಪಾಸಿಟಿವ್ ಸೆನ್ಸ್. ನೆಕ್ಸ್ಟ್ ವರ್ಕ್ ಏನಿದೆ, ಟೆನ್ಸನ್ನು ಐಡೆಂಟಿಫೈ ಮಾಡ್ಕೋತಾ ಹೋದರೆ ಆಯಿತು, ಸೆಂಟೆನ್ಸ್ ಪಾಸಿಟಿವ್ ಸೆನ್ಸಲ್ಲಿ ಇರೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ವೆನ್ ಯು ಆರ್ ಗೋಯಿಂಗ್ ಟು ಐಡೆಂಟಿಫೈ ದ ಟೆನ್ಸ್, ಇಲ್ಲಿ ಸ್ವಲ್ಪ ನಾವು ಟೆನ್ಸಸ್ಸನ್ನು ನೆನಪು ಮಾಡ್ಕೋಬೇಕು, ಬಿಕಾಸ್ ದೇರ್ ಈಸ್ ನೋ ಹೆಲ್ಪಿಂಗ್ ವರ್ಬ್. ಹೆಲ್ಪಿಂಗ್ ವರ್ಬ್ ಇಲ್ಲದೆ ಸೆಂಟೆನ್ಸ್ಗಳು ಬರೋದು ವೆರಿ ರೇರ್. ದ್ಯಾಟ್ ಹ್ಯಾಪನ್ಸ್ ನಾರ್ಮಲಿ ಇನ್ ಸಿಂಪಲ್ ಪ್ರೆಸೆಂಟ್ ಆ್ಯಂಡ್ ಸಿಂಪಲ್ ಪಾಸ್ಟ್ ಓನ್ಲಿ. ಸೊ ಇಲ್ಲಿ ಸಿಂಪಲ್ ಪ್ರೆಸೆಂಟ್ ಇದೆಯಾ ಪಾಸ್ಟ್ ಇದೆಯಾ ಚೆಕ್ ಮಾಡೋದಕ್ಕೆ ನಾವು ಮೇನ್ಲಿ ವಿ ಹ್ಯಾವ್ ಟು ಫಾಲೋ ದ ವರ್ಬ್. ವರ್ಬ್ ಯು ಕ್ಯಾನ್ ಸಿ ವರ್ಕ್ಸ್ ಅಂತ ಇದೆ. ವೆನ್ ಯು ಹ್ಯಾವ್ ಐಡೆಂಟಿಫೈಡ್ ದ ವರ್ಬ್ ಆ್ಯಸ್ ವರ್ಕ್ಸ್, ಯು ಹ್ಯಾವ್ ಟು ಚೆಕ್ ವೆದರ್ ಇಟ್ ಈಸ್ ಇನ್ ದ ವರ್ಬ್ ಒನ್ ಫಾರ್ಮ್, ಟೂ ಫಾರ್ಮ್ ಆರ್ ತ್ರೀ ಫಾರ್ಮ್. ನಾನು ಪ್ರೆಸೆಂಟ್ ಫಾರ್ಮನ್ನು ವಿ ಒನ್, ಪಾಸ್ಟನ್ನು ವಿ ಟೂ, ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮನ್ನು ವಿ ತ್ರೀ ಅಂತ ಹೇಳ್ತಾ ಇದ್ದೀನಿ. ಸೊ ವಿ ಒನ್ನ ವಿ ಟೂನ ವಿ ತ್ರೀನ ಅಂತ ಚೆಕ್ ಮಾಡಿದಾಗ ವಿ ಕ್ಯಾನ್ ನೋಟಿಸ್ ದ್ಯಾಟ್ ದಿಸ್ ಇಸ್ ಇನ್ ದ ವಿ ಒನ್ ಫಾರ್ಮ್. ಸೊ ಇಫ್ ಇಟ್ ಈಸ್ ದಿ ಇಫ್ ದಿಸ್ ಈಸ್ ಇನ್ ದ ವಿ ಒನ್ ಫಾರ್ಮ್, ಈಸಿಲಿ ಗೊತ್ತಾಯಿತು ನಮಗೆ ಇಟ್ ಈಸ್ ಎ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ. ವೆನ್ ಯು ಹ್ಯಾವ್ ಐಡೆಂಟಿಫೈಡ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ನಾವು ಸ್ಟ್ರಕ್ಚರ್ ಕಡೆಗೆ ಹೋದರೆ ಟೆನ್ಸ್ ಸೂಚಿಸಲಿಕ್ಕೆ ಒಂದು ಹೆಲ್ಪಿಂಗ್ ವರ್ಬನ್ನು ವಿ ಹ್ಯಾವ್ ಟು ಯೂಸ್ ಇನ್ ದ ಕ್ವೆಶನ್ ಟ್ಯಾಗ್. ಒಂದು ಕ್ವೆಶನ್ ಟ್ಯಾಗ್ನಲ್ಲಿ ಹೆಲ್ಪಿಂಗ್ ವರ್ಬನ್ನು ನಾವು ಸೂಚಿಸಬೇಕಲ್ವಾ, ಅದು ಏನು ಇಲ್ಲಿ ಇಲ್ಲ, ಈಸ್ ಆಗಲಿ ವಾಸ್ ಆಗಲಿ ಮಿಸ್ಸಿಂಗ್ ಇದೆ. ಸೊ ವಿ ನೋ ದ ರೂಲ್ಸ್, ಹೀಗಿದ್ದಾಗ ವಿ ಹ್ಯಾವ್ ಟು ಟೇಕ್ ಸಮ್ ಹೆಲ್ಪಿಂಗ್ ವರ್ಬ್ ಎಕ್ಸ್ಟ್ರಾ ತರಬೇಕಾಗುತ್ತೆ. ತರೋದು ಯಾವುದು ಅಂತ ಅಂದಾಗ ಡೂ ಫಾರ್ಮ್ಸನ್ನು ನಾವು ತರ್ತೀವಿ. ವಿಚ್ ಡೂ ಫಾರ್ಮ್ ತರಬೇಕು, ಯಾಕೆಂದರೆ ಸಬ್ಜೆಕ್ಟ್ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದೆ. ಡೂ ಫಾರ್ಮ್ಸಲ್ಲಿ ಡೂ ಡಸ್ ಡಿಡ್ ಅಂತ ತ್ರೀ ಫಾರ್ಮ್ಸ್ ಇದೆ. ಅಲ್ಲಿ ಪಾಸ್ಟ್ ಟೆನ್ಸಿಗೆ ಆದರೆ ಈಸಿಲಿ ಡಿಡ್ಡನ್ನು ತಂದುಬಿಡ್ಬೋದು, ಬಟ್ ಪ್ರೆಸೆಂಟ್ ಟೆನ್ಸ್ ಇದ್ದಾಗ, ಸಿಂಪಲ್ ಪ್ರೆಸೆಂಟ್ ಇದ್ದಾಗ ಡೂ ಆರ್ ಡಸ್ ಅನ್ನೋ ಎರಡು ಫಾರ್ಮ್ಸ್ ಯೂಸ್ ಆಗುತ್ತೆ. ಹಾಗಾದರೆ ಅದನ್ನು ಡಿಸೈಡ್ ಮಾಡಲಿಕ್ಕೆ ಸಬ್ಜೆಕ್ಟ್ ನೋಡ್ತೀವಿ. ವೆನ್ ವಿ ಸಿ ವೆನ್ ವಿ ಅಬ್ಸರ್ವ್ ದ ಸಬ್ಜೆಕ್ಟ್, ಇಲ್ಲಿರುವಂಥ ಹೀ ಬಿಲಾಂಗ್ಸ್ ಟು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಫಾರ್ಮ್. ಸೊ ಹಾಗಾದರೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಫಾರ್ಮ್ ಜೊತೆಗೆ ವೆದರ್ ವಿ ಶುಡ್ ಯೂಸ್ ಡೂ ಆರ್ ಡಸ್ ಅಂತ ಥಿಂಕ್ ಮಾಡಿದಾಗ ನಮ್ಗೆ ಗೊತ್ತು, ವಿ ಹ್ಯಾವ್ ಲರ್ನ್ಡ್ ದ ರೂಲ್ಸ್, ಥರ್ಡ್ ಪರ್ಸನ್ ಸಿಂಗ್ಯುಲರ್ ವಿಲ್ ನಾಟ್ ಟೇಕ್ ಡೂ, ಇಟ್ ಓನ್ಲಿ ಟೇಕ್ಸ್ ಡಸ್. ಸೊ ಹಾಗಾದರೆ ಹೆಲ್ಪಿಂಗ್ ವರ್ಬ್ ವಿ ಗಾಟ್, ಅದ್ರ ಮುಂದೆ ನೆಗೆಟಿವ್ ವರ್ಬ್ ಈಸ್ ರಿಕ್ವೈರ್ಡ್ ಹಿಯರ್ ಬಿಕಾಸ್ ದಿಸ್ ಇಸ್ ಎ ಪಾಸಿಟಿವ್ ಸ್ಟೇಟ್ಮೆಂಟ್. ಡಸ್ ಪ್ಲಸ್ ನಾಟ್ ಪ್ಲಸ್ ಪ್ರೋನೌನ್, ಪ್ರೋನೌನಿಗೆ ಬಂದಾಗ ಇಲ್ಲಿ ಹೀ ಇದೆ, ಸೊ ವಿ ಹ್ಯಾವ್ ಟು ಯೂಸ್ ಸೇಮ್ ಪ್ರೋನೌನ್. ಸೊ ದ ಕ್ವೆಶನ್ ಟ್ಯಾಗ್ ವಿಲ್ ಬಿ ಡಸಂಟ್ ಹೀ, ಡಸಂಟ್ ಹೀ ವಿಲ್ ಬಿ ದ
right answer. So, I think you have got an idea about question tags. ಹೇಗೆ ಮಾಡಬೇಕು, ಸ್ಟ್ರಕ್ಚರ್ ಏನಿರಬೇಕು, ಏನೆಲ್ಲ ಎಲಿಮೆಂಟ್ಸ್ನ ನಾವು ಐಡೆಂಟಿಫೈ ಮಾಡಿಕೊಳ್ಬೇಕು ಅನ್ನೋದು ಅರ್ಥ ಆಗಿದೆ ಅಂದ್ಕೊಂಡು ಮುಂದೆ ಇನ್ನೊಂದಷ್ಟು ಎಕ್ಸಾಂಪಲ್ಸನ್ನು ನಾವೀಗ ಸ್ಟಡಿ ಮಾಡೋಣ. ಹೀ ಡಸಂಟ್ ಪ್ಲೇ ವೆಲ್. ಹೀ ಡಸಂಟ್ ಪ್ಲೇ ವೆಲ್ ಅನ್ನೋ ಒಂದು ಸೆಂಟೆನ್ಸ್ ಅಥವಾ ಸ್ಟೇಟ್ಮೆಂಟ್ ನಿಮ್ಮ ಮುಂದೆ ಸ್ಕ್ರೀನಲ್ಲಿದೆ. ನಾವು ಯು ಟ್ರೈ ಟು ಮೇಕ್ ಎ ಕ್ವೆಶನ್ ಟ್ಯಾಗ್ ಟು ದೀಸ್ ಸ್ಟೇಟ್ಮೆಂಟ್. ಟ್ರೈ ಮಾಡಿ ನೀವೇ. ಇಫ್ ಯು ಕಾಂಟ್ ಸಾಲ್ವ್ ಎಲೋನ್ ಅನಿಸಿದರೆ ಯು ಕ್ಯಾನ್ ಟೇಕ್ ದ ಹೆಲ್ಪ್ ಫ್ರಮ್ ಯುವರ್ ಫ್ರೆಂಡ್ಸ್ ನೌ. ಓಕೆ, ಎಲ್ಲ ಟ್ರೈ ಮಾಡ್ತಾ ಇದ್ದೀರಿ. ಲೆಟ್ ಅಸ್ ಚೆಕ್ ದ ಆನ್ಸರ್ಸ್ ನೌ, ರೈಟ್ ಆರ್ ರಾಂಗ್ ನೋಡೋಣ ಏನಾಗಿದೆ ಅಂತ. ಸೊ ಒನ್ ಬೈ ಒನ್ ಡಿಸ್ಕಸ್ ಮಾಡೋದಾದರೆ ಫಸ್ಟ್ ಪಾಸಿಟಿವ ನೆಗೆಟಿವ ಅಂತ ನೋಡಬೇಕು. ಸೊ ದಿಸ್ ಒನ್ ಈಸ್ ನೆಗೆಟಿವ್ ಸ್ಟೇಟ್ಮೆಂಟ್. ಆ್ಯಸ್ ಯು ಕ್ಯಾನ್ ಕ್ಲಿಯರ್ಲಿ ಸಿ ದ ನಾಟ್ ಇನ್ ದಿಸ್ ಸ್ಟೇಟ್ಮೆಂಟ್. ಆ್ಯಂಡ್ ನೆಕ್ಸ್ಟ್ ಥಿಂಗ್ ಈಸ್ ಟು ಐಡೆಂಟಿಫೈ ದ ಟೆನ್ಸ್. ಎಸ್, ಡಸ್ ಅನ್ನೋಂಥ ಹೆಲ್ಪಿಂಗ್ ವರ್ಬ್ ಇಂಡಿಕೇಟ್ಸ್ ದ್ಯಾಟ್ ದಿಸ್ ಈಸ್ ಇನ್ ದ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ನಾವ್ ದ ಪ್ರೋನೌನ್ ಈಸ್ ಹೀ, ಬಿಕಾಸ್ ಸಬ್ಜೆಕ್ಟ್ ಇಟ್ ಸೆಲ್ಫ್ ಈಸ್ ಇನ್ ದ ಥರ್ಡ್ ಪರ್ಸನ್ ಹೀ ಅಂತಲೇ ಡೈರೆಕ್ಟಾಗಿ ಪ್ರೋನೌನನ್ನೇ ಯೂಸ್ ಮಾಡಿರೋದ್ರಿಂದ ವಿ ಕ್ಯಾನ್ ಈಸಿಲಿ ಡಿಸೈಡ್ ಹೀ ಅನ್ನೋದು ಪ್ರೋನೌನ್ ವಿ ಹ್ಯಾವ್ ಟು ಯೂಸ್ ಅಂತ. ಸೊ ನೆಕ್ಸ್ಟ್ ನಾವು ಆನ್ಸರನ್ನು ಚೆಕ್ ಮಾಡ್ತಾ ಹೋದರೆ ಡಸ್ ಹೀ ಅನ್ನೋ ಆನ್ಸರ್ ನಮಗೆ ಬಂದಿದೆ. ಸೊ ನಾಟ್ ಅನ್ನೋದು ನಾವು ತೆಗೆದಿದ್ದೀವಿ ಬಿಕಾಸ್ ದ್ಯಾಟ್ ಈಸ್ ಆಲ್ರೆಡಿ ದೇರ್ ಇನ್ ದ ಸ್ಟೇಟ್ಮೆಂಟ್. ಸ್ಟೇಟ್ಮೆಂಟಲ್ಲಿರೋ ನಾಟನ್ನು ನಾವು ರಿಮೂವ್ ಮಾಡಬೇಕು ಅಂತ ಆಲ್ರೆಡಿ ತಿಳ್ಕೊಂಡಿದ್ದೀವಿ. ಸೊ ಓಕೆ, ನೆಕ್ಸ್ಟ್ ಇನ್ನೊಂದು ಸೆಂಟೆನ್ಸನ್ನು ಈಗ ಪ್ರಾಕ್ಟೀಸ್ ಮಾಡೋಣ. ದೇ ಅಟೆಂಡೆಡ್ ಎ ಕ್ಲಾಸ್. ಸೊ ನಾವು ಟ್ರೈ ಟು ಆನ್ಸರ್ ದೀಸ್. ಯು ಕ್ಯಾನ್ ಟೇಕ್ ದ help of your friends. So let us check the answers now. When we have the statement they attended a class, it is clearly visible that this sentence or statement is in positive sense. Positive statement annadu gotagutte. So next tense vicharakke bandaga, okay, we can say that this is in simple past tense. ಸಿಂಪಲ್ ಪಾಸ್ಟ್ ಟೆನ್ಸ್ ಐಡೆಂಟಿಫೈ ಮಾಡೋಕ್ಕೆ ನಮಗೆ ನೋ ಹೆಲ್ಪಿಂಗ್ ವರ್ಬ್ ಅವೈಲೇಬಲ್ ಇನ್ ದ ಸ್ಟೇಟ್ಮೆಂಟ್. ಬಟ್ ವೆನ್ ಯು ಗೋ ಥ್ರೂ ದ ವರ್ಬ್ ಅಟೆಂಡೆಡ್ ವಿ ಟೂ ಫಾರ್ಮ್, ಇಟ್ ಈಸ್ ಪಾಸ್ಟ್ ಟೆನ್ಸ್ ಫಾರ್ಮನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ಥರ ಬರುವಂಥದ್ದು ಸಿಂಪಲ್ ಪಾಸ್ಟ್ ಅಂತ ನಾವು ಅರ್ಥ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಸಿಂಪಲ್ ಪಾಸ್ಟ್ ಅಂತ ನೀವು ತಿಳಿದ ಮೇಲೆ ನಾಟ್ ಆ್ಯಡ್ ಮಾಡಬೇಕಾ ಬ್ಯಾಡ್ವಾ ಅಂತ ಥಿಂಕ್ ಮಾಡಿದಾಗ ಯು ಹ್ಯಾವ್ ಟು ಆ್ಯಡ್ ನಾಟ್ ಬಿಕಾಸ್ ದಿಸ್ ಈಸ್ ಎ ಪಾಸಿಟಿವ್ ಸ್ಟೇಟ್ಮೆಂಟ್. ಸೊ ಇಷ್ಟೆಲ್ಲ ಆದಮೇಲೆ ಆನ್ಸರನ್ನು ಚೆಕ್ ಮಾಡೋದಾದರೆ ಎಸ್, ಡಿಂಟ್ ದೇ, ಡಿಡ್ಡನ್ನು ತಂದಿದ್ವಿ, ನಾಟನ್ನು ಸೇರಿಸಿದ್ದೀವಿ, ದೇ ಅನ್ನೋ ಪ್ರೋನೌನನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಡಿಡ್ಡನ್ನು ತರಲಿಕ್ಕೆ ಪ್ರಾಬ್ಲಮ್ ಇಲ್ಲ ಇಲ್ಲಿ, ಬಿಕಾಸ್ ಪಾಸ್ಟ್ ಸಿಂಪಲ್ ಪಾಸ್ಟಲ್ಲಿ ವಿ ಯೂಸ್ ಓನ್ಲಿ ಡಿಡ್. ಸೊ ಲೆಟ್ ಅಸ್ ಸೀ ಒನ್ ಮೋರ್ ಎಕ್ಸಾಂಪಲ್. ವಿ ಆರ್ಂಟ್ ಲೇಟ್ ಅನ್ನೋ ಸೆಂಟೆನ್ಸನ್ನು ಯೂಸ್ ಮಾಡಿ ಮೇಕ್ ಎ ಕ್ವೆಶನ್ ಟ್ಯಾಗ್. ಸೊ ಆನ್ಸರ್ ಡಿಸ್ಕಸ್ ಮಾಡೋಣ. ವಿ ಆರ್ಂಟ್ ಲೇಟ್ ನೆಗೆಟಿವ್ ಸ್ಟೇಟ್ಮೆಂಟ್ ಇದೆ. ವೆನ್ ವಿ ಕಮ್ ಟು ದ ಟೆನ್ಸ್, ಆರ್ ಈಸ್ ದ ಹೆಲ್ಪಿಂಗ್ ವರ್ಬ್ ಅವೈಲೇಬಲ್ ಟು ಐಡೆಂಟಿಫೈ ದ ಟೆನ್ಸ್ ಈಸಿಲಿ. ಸೊ ಸಿಂಪಲ್ ಪ್ರೆಸೆಂಟಲ್ಲಿ ಸೆಂಟೆನ್ಸ್ ಇರೋದು ಗೊತ್ತಾಗುತ್ತೆ. ನಾಟ್ ಈಸ್ ಅವೈಲೇಬಲ್, ನಾಟ್ ಅಂತ ಕಾಣಿಸ್ತಾ ಇರೋದ್ರಿಂದ ನೆಗೆಟಿವ್ ಸ್ಟೇಟ್ಮೆಂಟು. ಆರ್ ಈಸ್ ದ ಹೆಲ್ಪಿಂಗ್ ವರ್ಬ್ ಆ್ಯಂಡ್ ಸಬ್ಜೆಕ್ಟ್ ವಿ ಅಂತಲೇ ಇರೋದ್ರಿಂದ ಪ್ರೋನೌನ್ ವಿ ಕ್ಯಾನ್ ಯೂಸ್ ಈಸ್ ವಿ. ಸೊ ಆನ್ಸರ್ ವಿಲ್ ಬಿ ಆರ್ ವಿ. ನಾಟ್ ಅನ್ನೋದು ಬೇಕಾಗಿಲ್ಲ ಬಿಕಾಸ್ ದಿಸ್ ಈಸ್ ಎ ನೆಗೆಟಿವ್ ಸ್ಟೇಟ್ಮೆಂಟ್.
So question tag alli we can omit or remove that not. So RV anta answer namge sigta ide. And next let us see some more examples. Iga innondastu examples anna naavu practice madana. She is working. He wasn't angry. You will be there. You can see three more examples on the screen. So ee murana independent aagi try to solve. ಇದಕ್ಕೆ ಆನ್ಸರನ್ನು ಮಾಡೋಕ್ಕೆ ಇಂಡಿವಿಜುವಲ್ ಆಗಿ ಟ್ರೈ ಮಾಡಿ. ಸೊ ಇದನ್ನು ನೀವು ನೀಟಾಗಿ ಮಾಡಿದರೆ ಯು ಕ್ಯಾನ್ ಸಾಲ್ವ್ ಎನಿ ಟೈಪ್ ಆಫ್ ಕ್ವಶನ್ ಟ್ಯಾಗ್ ಅಂತೇಳಿ ಅಂದ್ಕೋಬೋದು. ಸೊ ಲೆಟ್ ಅಸ್ ಡಿಸ್ಕಸ್ ದ ಆನ್ಸರ್ಸ್. ಶೀ ಈಸ್ ವರ್ಕಿಂಗ್, ಆನ್ಸರ್ ಈಸ್ ಈಸ್ ಅಂಡ್ ಶೀ. ಪಾಸಿಟಿವ್ ಸ್ಟೇಟ್ಮೆಂಟ್, ಸೊ ನ್ಯಾಟ್ ಈಸ್ ಆ್ಯಡೆಡ್ ಇನ್ ದ ಕ್ವಶನ್ ಟ್ಯಾಗ್. ಈಸ್ ಆಲ್ರೆಡಿ ಅವೈಲೇಬಲ್ ಇದೆ. She is also available. He wasn't angry, was he. You will be there, won't you, will not becomes won't, will not, won't. And you is the pronoun you can use here. So idishtu ellaru sari maadidiri anta ankotini. And let us have some examples in the next screen. I can go there. They have a car. He should attend the classes. Answers are, can't I? Don't they? Shouldn't he? So easy way. Even now ide taradanna modlu maadidivi. Subject alli pronouns gale irodu namge kaanustha ide. Let us see some more variety of examples now. Ramu must exercise. Suma would dance. Computer could calculate fast. So there is a slight difference here. You can see different kind of subjects and modals are used instead of helping verbs, but you need not worry. You just replace them with the pronouns and use the same models. So you can do it. Try it now. So in the first sentence, subject is Ramu. Ramu is the subject. So you can use the respective pronoun, that is he, and must can be used as it is. So positive statement. Same rule, must plus not, mustn't plus he, must not he, mustn't he. In short, mustn't he. Suma would dance. Illi kuda aste Suma anta subject ide, adike respective pronouns naavu nododadre we can bring she. Positive statement ada karana we have to add not. So wouldn't she anta agutte, wouldn't she. Next, third example, computer could calculate fast. Illi computer is the subject, so respective pronoun it anna use maadabodu, could anna same itkondo, not anna add maadbeku, because this is the positive statement. So the correct question tag will be couldn't it, couldn't it. So iga nimge ondu olle idea bandide anta ankotini. With this we are going to finish today's class about question tags. Thank you.